ಮಾಡಿಕೊಂಡು ಅನಾಥನಾಗಿ ಬದುಕುತ್ತಿದ್ದ ಈ ನನ್ನ ಬದುಕಿಗೆ ಹೊಸ ಜೀವನ ನೀಡಿದಳು ಆ ದೇವತೆ. ಆದಷ್ಟು ಬೇಗ ಅವಳ ಕೈ ಹಿಡಿದು ನನ್ನ ಸತಿಯನ್ನಾಗಿ ಸ್ವೀಕರಿಸಿದರಾಯಿತು. ಹಾ, ಇಷ್ಟೊತ್ತಾದ್ರೂ ನನ್ನ ಕನಸಿನ ರಾಣಿ ಇನ್ನೂ ಬರಲಿಲ್ಲವಲ್ಲ. ರವಿ, ರವಿ, ನಾನು ನಿಮಗೊಂದು ಮುಖ್ಯವಾದ ವಿಷಯವನ್ನು ಹೇಳೋದು ಇಲ್ಲಿಗೆ ಬಂದಿದ್ದೇನೆ. ಶೋಭಾ, ನಾನು ಕೂಡ ನಿನಗೊಂದು ವಿಷಯ ಹೇಳಬೇಕು. ಅದಕ್ಕೂ ಮುಂಚೆ ಈ ನಿನ್ನ ತುಟಿಯಿಂದ ಒಂದು ಹಾಡು ಕೇಳಬೇಕೆನ್ನುವ ಆಸೆ. ಹಾಡುವಯ್ಯ? ನಿನ್ನೊಂದು ಚಂದವು ಅಂತರಂಗ ತುಂಬಿ ತಂದ ಮಾತು ಚಂದವು. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ನೂರಾರು ಜನ್ಮದ ಗೆಳತಿ. ಬಂದ ಮೇಲೆ ತಾನೇ ಎಲ್ಲವೂ ಸುಂದರ. ಚಂದವು ರವಿ, ಅದ್ಯಾವುದೋ ಮುಖ್ಯವಾದ ವಿಷಯ ಅಂತ ಹೇಳಿದ್ರಲ್ಲ, ಬೇಗ ಹೇಳಿ ನೀವು ನನಗೆ. ಹಾ, ನೋಡು ಶಿವ, ನನಗೂ ಒಂಟಿಯಾಗಿದ್ದು ಸಾಕಾಗಿದೆ. ಅದಕ್ಕೆ ನಿಮ್ಮಣ್ಣನ ಹತ್ತಿರ ಬಂದು ನಮ್ಮ ಇಬ್ಬರ ಮದುವೆ ವಿಷಯ ಮಾತನಾಡಬೇಕೆಂದಿರುವೆ. ಹಾ, ನಿನ್ನದೇನದು ಹೇಳುವುದು? ನೋಡಿ, ಮೊದಲು ಇದನ್ನು ತೆಗೆದುಕೊಳ್ಳಿ, ಆಮೇಲೆ ಹೇಳುವುದಲ್ಲ. ಇದನ್ನು ತೆಗೆದು ನೋಡಿ. ಶೋಭಾ, ಏನಿದು? ನಿಮ್ಮ ಕೈಯಲ್ಲಿ ಇದೆಯಲ್ಲ, ಕಣ್ತುಂಬ ನೋಡಿಕೊಳ್ಳಿ ನಿಮ್ಮದನ್ನು. ಯಾಕೆ ಶೋಭಾ, ನಮ್ಮ ಪ್ರೀತಿಯ ವಿಷಯ ನಿಮ್ಮ ಅಣ್ಣನಿಗೆ ಹೇಳಲಿಲ್ಲವಾ? ಅಥವಾ ಹೇಳಿದ್ರು ನಿನ್ನನ್ನು ಬೆದರಿಸಿ ಒಪ್ಪಿಸಿದನ ಈ ಮದುವೆಗೆ? ನಡೆ ಶೋಭಾ, ಹೋಗೋಣ. ಈ ಮದುವೆ ನಿನಗೆ ಇಷ್ಟವಿಲ್ಲವೆಂದು ಹೇಳಲು ನಡೆ ಶೋಭಾ, ನಡೆ. ಯಾರು ಹೇಳಿದ್ರು ಇಷ್ಟ ಇಲ್ಲ ಅಂತ?
ಮನಸ್ಪೂರ್ವಕವಾಗಿ ಇಷ್ಟಪಟ್ಟು ಈ ಮದುವೆ ಒಪ್ಪಿದ್ದೀನಿ ನಾನು. ಶೋಭಾ, ತಮಾಷೆ ಮಾಡ್ತಾ ಇದೀಯಾ? ಶೋಭಾ, ತಮಾಷೆ ಮಾಡ್ತಾ ಇದೀಯಾ? ನೋಡಿ, ನಾನೇಗೆ ಇದಕ್ಕೆ ತಮಾಷೆ ಮಾಡಲಿ? ನಾನು ಮನಸ್ಪೂರ್ವಕವಾಗಿ ಈ ಮದುವೆಗೆ ಒಪ್ಪಿದ್ದೀನಿ ನಾನು. ಶೋಭಾ, ಹಾಗಾದ್ರೆ ನಮ್ಮಿಬ್ಬರ ಪ್ರೀತಿ ಪ್ರೀತಿ ಎಲ್ಲಿದೆ ನಿನ್ನ ಪ್ರೀತಿ? ಹಾಗಿದ್ದರೆ ನಾವಿಬ್ಬರು ಪ್ರೀತಿಸಿದ ಸುಳ್ಳ ಶೋಭಾ? ಸುಳ್ಳ? ಹೌದು, ನಾವಿಬ್ಬರು ಪ್ರೀತಿಸಿದ್ದು ಸುಳ್ಳು. ಅದು ಈ ರೀತಿ ಪ್ರೀತಿಸುವ ತರ ನಿನಗೆ ನಾಟಕ ಮಾಡಿದೆ ನಾನಿಂದಲೂ ನಿನಗೆ. ಯಾಕೆ ಶೋಭಾ, ಯಾಕೆ ಯಾಕೆ ಈ ರೀತಿ ಮಾಡಿದೆ? ನಾನು ತಪ್ಪು ಮಾಡಿದ್ರು ನನಗೆ ಈ ರೀತಿ ಶಿಕ್ಷೆ ಕೊಡುತ್ತಿದ್ದೀಯಾ? ಓ, ಅಂದು ನಿನಗೆ ಮಾಡಿದ ನೆನಪಿದೆಯಾ ನಿನಗೆ? ಯಾಕೆಂದ್ರೆ ಅಂದು ನೀನು ನಮ್ಮ ಮನೆಗೆ ಬಂದು ನಮ್ಮ ಅಣ್ಣನಂದರ ಕನ್ಯೆ ಎದುರಿಗೆ ನಮ್ಮ ಮನೆಯನ್ನು ತರದೆ ಮಾಡಿದ್ದಲ್ಲದೆ ಮೀಸಿ ಹೊತ್ತ ನಿನ್ನ ಗಂಡಂದ ಅಣ್ಣಂದಿರೇ ಸುಮ್ಮನೆ ನಿಂತಿರುವಾಗ ಬಳೆ ತೊಟ್ಟ ಹೆಣ್ಣು ನಿನ್ನ ಕೈಯಿಂದ ಏನೋ ಆಗುತ್ತ ಅಂತ ಹೇಳಿದೆಯಲ್ಲ, ಅದಕ್ಕಾಗಿ ಇವತ್ತು ಮಾಡಿ ತೋರಿಸಿದೆ. ಇದೇ ಹೆಣ್ಣಿನ ಮುಂದೆ ಕಣ್ಣೀರಿನ ನಾಟಕ ಮಾಡ್ತಾ ಇದೆಯಲ್ಲ, ಗೊತ್ತಾಯ್ತಾ ಈ ಹೆಣ್ಣು ಎಂತವಳು ಎನ್ನುವುದು? ಬೇಡ ಶೋಭಾ, ಬೇಡ, ಈ ರೀತಿ ಮಾತನಾಡಬೇಡ ಶೋಭಾ, ಮಾತನಾಡಬೇಡ. ಏಕೆಂದರೆ ನಾನೀಗ ಬದಲಾಗಿದ್ದೇನೆ ಶೋಭಾ. ದಯವಿಟ್ಟು ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೀನಿ ಶೋಭಾ, ನನ್ನನ್ನು ಒಂಟಿಯನ್ನಾಗಿ ಮಾಡಬೇಡ. ಓಹೋ, ನೀನು ಈ ಊರಿಗೆ ಪುಂಡ. ನನ್ನ ಎದುರಿಗೆ ಯಾವ ಗಂಡು ಇಲ್ಲ ಎಂದು ಹೇಳ್ತಾ ಇದ್ದೇನ? ಎಲ್ಲಿ ಹೋಯ್ತು ನಿನ್ನ ಗಂಡು ಸ್ಥಳದ ಧೈರ್ಯ? ಇನ್ನು ಮುಂದೆ ಈ ಹೆಣ್ಣಿನ ಮುಂದೆ ಕಣ್ಣೀರು ಹಾಕಿ ಹಾಕಿ ನನ್ನ ಕಂಡು ಕೊರಗೆ ಸಾಯಬೇಕು ಈ ಹೆಣ್ಣಿನ ಮುಂದೆ ನೀನು. ಶೋಭಾ, ಈ ಗುಲಾಬಿಯಾಗಿ ನಿನ್ನನ್ನು ನಂಬಿದ್ದೆ ಶೋಭಾ, ನಂಬಿದ್ದೆ. ಆದರೆ ಈ ಗುಲಾಬಿ ಸುತ್ತಲಿನ ಮೋಳಿಯನ್ನು ನೋಡುತ್ತೇನೆ, ತಿಳಿದಿರಲಿಲ್ಲ. ರಾಕ್ಷಸಿ, ಹೆಣ್ಣೆಲ್ಲ ನೀನು, ಎಲ್ಲಿನ ವೇಷ ನೀಡುವ ಎಂಬಾರಿ. ಗುಲಾಬಿ ಎಂದು ನೀನು ಅದನ್ನು ಇಷ್ಟಪಟ್ಟರೆ ಆ ಗುಲಾಬಿ ತುಂಬ ಇರುವುದು ಮುಳ್ಳಿನ ಮಾಯಾಜಾಲ. ಆ ಮುಳ್ಳಿನ ಮಾಯಾಜಾಲ ನಿನ್ನನ್ನು ಚುಚ್ಚಿಕೊಳ್ಳುತ್ತದೆ ಅನ್ನೋದನ್ನು ಮಾತ್ರ ಮರೆಯಬೇಡ. ಈ ಗುಲಾಬಿ ಹೂವನ್ನು ನಿಲ್ಲು. ಏನಂದೆ? ನಾನು ನಿನ್ನ ನೆನಪಿನಲ್ಲಿ ಕೊರಗಿದ್ದೇನೆಂದು ತಿಳಿದಿದ್ದೀಯಾ? ನೀನೇ ಅಲ್ಲ, ನಿನ್ನಂತ 10 ಜನ ಬಂದರು ಈ ರೋಷಾಗ್ನಿ ಬದಲಾಗಲ್ಲ. ಆದರೂ 3 ದಿನದಲ್ಲಿ ಬದಲಾಗಿದ್ದೀನಿ ಎಂದರೆ ನಿನ್ನನ್ನು ಎಷ್ಟು ಪ್ರೀತಿಸಿದ್ದೆ ಶೋಭಾ, ನಿನ್ನನ್ನು ಎಷ್ಟು ಪ್ರೀತಿಸಿದ್ದೆ. ರಾಕ್ಷಸಿ, ಹೆಣ್ಣೆಲ್ಲ ನೀನು, ಹೆಣ್ಣಿನ ವೇಷದಲ್ಲಿರುವ ಕಿರಾತಕಿ. ಓಹೋ, ಕಿರಾತಕಿ ಎನ್ನುವಿಯಾ? ಆ ಕಿರಾತಕಿ ಹೆಣ್ಣು ನಾನೆಂದು ತಿಳಿದುಕೋ. ಯಾಕೆಂದ್ರೆ ನಾನೇ ನೀನು ನನ್ನ ಮದುವೆಗೆ ಬಂದು ಅಕ್ಷತೆಯನ್ನು ಹಾಕಿ ನಮ್ಮಿಬ್ಬರ ಜೋಡಿಯನ್ನು ಕರ್ಕೊಂಬ ನೋಡಿಕೋ ನೀನು. ಬರ್ತೇನೆ, ಗುಡ್ ಬೈ. ಹೇಳಿ ಆ ನಿನ್ನ ಕೋಟಿ ಹಣ ಈ ಜನ ಗಾಯ ಬೋಡಿನ ದುರ್ಗಸಭ ಹೋಗಿಲ್ಲ ಇಲ್ಲಿಂದ. ಹೋಗುತ್ತೇನೆ ರವಿ, ಹೋಗುತ್ತೇನೆ. ಹಾಗೆ ಹೋಗುದಿಲ್ಲ, ಮುಂದೊಂದು ದಿನ ನಿನಗೆ ತಕ್ಕ ಪಾಠ ಕಳಿಸಿ ಹೋಗುತ್ತೇನೆ. ಮದುವೆಗೆ ಬಂದು ಕಣ್ತುಂಬ ನೋಡಿಕೊಂಡು ನಮ್ಮಿಬ್ಬರ ಜೋಡಿ.
ಹೇಳಿ ಶೋಭಾ, ಯಾಕೆ ಹೀಗೆ ಮಾಡಿದೆ? ಆದರೆ ನನ್ನ ಪ್ರೀತಿಯನ್ನು ಮರೆಯಲಾರದೆ ಹುಚ್ಚರಾಗಿ ತಿರುಗಿ ಎಂದು ಹೇಳುವುದಕ್ಕೆ ನಿನ್ನ ಮನಸ್ಸಾದರೂ ಹೇಗೆ ಬಂತು ಶೋಭಾ? ನಿನ್ನ ಮನಸ್ಸಾದರೂ ಹೇಗೆ ಬಂತು? ಮದುವೆಗೆ ಬಾ ಅಂದ್ರೆ ಈ ಲಗ್ನ ಪತ್ರ ಕೊಟ್ಟು ಹೋಗಲು ನಿನ್ನ ಮನಸ್ಸಾದರೆ ಹೇಗೆ ಒಪ್ಪಿತು ಶೋಭಾ? ನಿನ್ನ ಮನಸ್ಸಾದರೆ ಹೇಗೆ ಒಪ್ಪಿತು? ಏನಂದೆ? ಹುಚ್ಚನಾಗಿ ತಿರುಗುವಂದೆಯಾ? ನಾನು ಹುಚ್ಚ ಹುಚ್ಚ ಹುಚ್ಚ. ನಾನು ಪ್ರೀತಿಗಾಗಿ ಹುಚ್ಚ, ಪ್ರೀತಿಸಿದವಳಿಗೋಸ್ಕರ ಹುಚ್ಚ. ನಾಳೆ ನನ್ನ ಪ್ರಿಯತಮ ಮದುವೆ. ನಾನು ಆ ಮದುವೆಗೆ ಹೋಗಲೇಬೇಕು. ನಾಳೆ ಬಾ ಹುಚ್ಚ.